ಎಂ ಎಸ್ ಧೋನಿ ಅಂದ್ರೆ ಹಾಗೆ, ಅವರ ಕೈ ಚಳಕವೇ ಅಂತಹದ್ದು. ವಿಕೆಟ್ ಹಿಂದೆ ನಿಂತಿದ್ದಾರೆ ಅಂದ್ರೆ ಸಾಕು, ಒಂದೋ ಸ್ಟೆಂಪ್ ಇಲ್ಲ ಕ್ಯಾಚ್ ಖಚಿತ ಅಂತ ಅರ್ಥ. ಇಂದು ಆಗಿದ್ದು ಅದೇ. ಪುಣೆಯಲ್ಲಿ ನಡೆಯುತ್ತಿರುವ ವೆಸ್ಟ್ ಇಂಡೀಸ್ ವಿರುದ್ಧದ 3ನೇ ಏಕದಿನ ಪಂದ್ಯದಲ್ಲಿ ವೆಸ್ಟ್ ಇಂಡೀಸ್ ಮೊದಲು ಬ್ಯಾಟಿಂಗ್ ಏಳಿತು. ಆರಂಭದಲ್ಲೇ ಭಾರತೀಯ ಬೌಲರ್ಗಳಿಗೆ ವಿಂಡೀಸ್ ತತ್ತರಿಸಿ ಹೋಯಿತು. 25 ರನ್ಗಳಿರುವಾಗಲೇ ಕೆರಿಬಿಯನ್ ಪಡೆಯ ಮೊದಲ ವಿಕೆಟ್ ಪತನವಾಯಿತು. ತಂಡಕ್ಕೆ ಉತ್ತಮ ರನ್ ಪೇರಿಸಲು ಚಂದ್ರಪೌಲ್ ಹೇಮರಾಜ್ ಮುಂದಾದರು. ಈ ವೇಳೆ ಬೂಮ್ರಾ ಬೌಲಿಂಗ್ ದಾಳಿಗೆ ಮುಂದಾದರು. ಈ ಓವರಿನಲ್ಲಿ ಬಂದ ಚೆಂಡನ್ನ ಅಟ್ಟಲು ಚಂದ್ರಪೌಲ್ ಮುಂದಾದಾಗ ಆ ಬಾಲ್ ವಿಕೆಟ್ ಹಿಂದೆ ಪುಟಿತು. ಈ ಸಂದರ್ಭ ಧೋನಿ ಚೆಂಡಿನ ದಿಕ್ಕನ್ನೇ ಗಮನಿಸಿ ಅತ್ತ ಸಾಗಿ ಅತ್ಯದ್ಭುತ ಕ್ಯಾಚ್ ಹಿಡಿದರು. ಆ ಮೂಲಕ ವಿಂಡೀಸ್ ವಿಕೆಟ್ ಪತನಕ್ಕೆ ಕಾರಣರಾದರು. ಸದ್ಯ ವೆಸ್ಟ್ ಇಂಡೀಸ್ 34.4 ಓವರ್ಗಳಲ್ಲಿ 5 ವಿಕೆಟ್ನಷ್ಟಕ್ಕೆ 172 ರನ್ ಗಳಿಸಿದೆ. ಜೇಸನ್ ಹೋಲ್ಡರ್ ಹಾಗೂ ಶಾಯ್ ಹೋಪ್ ಬ್ಯಾಟಿಂಗ್ ಮುಂದುವರಿಸಿದ್ದಾರೆ.